ಇವಳನ್ನ ವ್ಲಾಗಲ್ಲಿ ಹಾಕಿಲ್ಲ, ಫೋಟೋ ತಗೊಂಡಿಲ್ಲ ಅಂತ ಫುಲ್ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಎಲ್ಲರಿಗೂ ನಿಮ್ಮ ಪ್ರೀತಿಯ ರಕ್ಷೆ ಮಾಡುವ ನಮಸ್ಕಾರಗಳು. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಕಾಲೇಜಲ್ಲಿ ಮ್ಯಾಚ್ ಇದ್ದಿದ್ದರಿಂದ ಇವತ್ತು ಮ್ಯಾಚ್ ನೋಡೋಕೆ ಹೋಗಿದ್ದೆ. 2 ಡೇಸಿಂದ ಮ್ಯಾಚ್ ನೋಡಿರಲಿಲ್ಲ, ಯಾಕಂದರೆ ರಜಾ ಹಾಕೊಂಡು ಮನೇಲಿ ಆರಾಮಾಗಿರೋದ ಅಂತ ಅಂದ್ಬಿಟ್ಟಿದ್ದೆ. ಇವತ್ತು ಫೈನಲಾಗಿ ಹೋಗಿಬಿಟ್ಟೆ, ಯಾಕಂದರೆ ಇವತ್ತು ಫೈನಲ್ ಮ್ಯಾಚಲ್ಲಿ ನನ್ನ ಫ್ರೆಂಡ್ಸ್ ಇದ್ದರು, ಅವ್ರಿಗೆ ಎನ್ಕರೇಜ್ ಮಾಡೋಣ ಅಂತ ಹೇಳ್ಬಿಟ್ಟು. ಅದರಲ್ಲಿ ಇವಳೊಬ್ಳು ಹರ್ಷಿತಾ ಅಂತ, ಟೀಮ್ ಬಂದು M14. ಯಾರ್ಯಾರು ಇವಳಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫ್ರಂಟ್ ಮ್ಯಾಚ್ ನಡೀತಿದ್ರೆ ಬ್ಯಾಕ್ ಸ್ಟೇಜಲ್ಲೆಲ್ಲ ಪ್ರಾಕ್ಟೀಸ್ ಮಾಡ್ಕೊತಿದ್ರು. ಮ್ಯಾಚ್ ನೋಡೋಕೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಸೊ ಅದಕ್ಕೆ ಫೋಟೋ ತಗೊಳ್ಳೋದ ಅಂತ ಕಾಲೇಜಿಗೆ ಬಂದು ಮಾನಸ ಅವ್ರ ಜೊತೆ ಬಂದಿರೋದೇ ಮ್ಯಾಚ್ ನೋಡೋಕೆ ಅಂತ ಅಂದ್ಬಿಟ್ಟು ರಿಟರ್ನ್ ಕೂತ್ಕೊಂಡು, ಈ ಸಲ ಬೇರೆ ಟೀಮ್ ಅವ್ರ ಜೊತೆ ಬಿದ್ದಿತ್ತು, ಅವ್ರಿಗೆ ಎನ್ಕರೇಜ್ ಮಾಡೋಕ್ಕೆ ಅಂದ್ಬಿಟ್ಟು ಎನ್ಕರೇಜ್ ಟೀಮ್ ಕರೆಸಿದ್ರು. ಸೊ ಗೈಸ್, ಫೈನಲ್ ಆಗಿ ಸೆಮಿಫೈನಲ್ಗೆ 4 ಟೀಮ್ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಅವ್ರನ್ನೆಲ್ಲರನ್ನು ಕರೆಸಿ ಅವ್ರ ಜೊತೆ ಫೋಟೋಸ್ ತೆಗೆಸ್ಕೊಂಡು ಅವ್ರಿಗೆ ಆಲ್ ದಿ ಬೆಸ್ಟ್ ಹೇಳಿ ಫೈನಲ್ ಆಗಿ ಮ್ಯಾಚ್ನ ಸ್ಟಾರ್ಟ್ ಮಾಡಿಬಿಟ್ರು. ಅದ್ರ ಮಧ್ಯದಲ್ಲಿ ಮಳೆ ಬರಲಿ ಬಿಸಿಲು ಬರಲಿ ಮ್ಯಾಚ್ ಮಾತ್ರ ನಿಲ್ಲಿಸ್ತಾನೆ ಇರಲಿಲ್ಲ. ಆಫ್ಟರ್ನೂನ್ ಆಗಿತ್ತು ಅಂತ ಅಂದ್ಬಿಟ್ಟು ಊಟ ಕೊಟ್ಟರು. ಅಷ್ಟು ಕಷ್ಟಪಟ್ಕೊಂಡು ಊಟನೂ ಬಿಟ್ಟು ಬೇರೆಯವ್ರ ಕೈಗೆ ಕ್ಯಾಮ್ರಾ ಕೊಟ್ಟು ಬ್ಲಾಗ್ ಮಾಡಿಸ್ತಾ ಇದ್ದಾಳೆ ಅಂದರೆ ನೀವು ಸಪೋರ್ಟ್ ಮಾಡಬೇಕು. ಆ್ಯಂಡ್ ಪ್ಲೀಸ್ ಡೋಂಟ್ ಫರ್ಗೆಟ್ ಟು ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ದುಡ್ಕೊಡ್ತೀನಿ ಅಂತ ಹೇಳಿದ್ದು, ಅದಕ್ಕೆ ಹೇಳ್ತಿದ್ದಾಳೆ. ಮುಚ್ಚ ಬಾಯಿ, ನೀನು ಒಬ್ಬ ಫ್ರೆಂಡ್ ಏನೋ ತಗೊಂಡು ಹಾಕಿ ಎಫರ್ಟ್ ಹಾಕಿದ್ದಾಳೆ. ಎಲ್ಲ ಮೊಸರೆಲ್ಲ ಹಿಂಗೆ ಬೀಟ್ ಮಾಡಿ ಆನಿಯನ್ಸ್ ಎಲ್ಲ ಚೌಕ್ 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 ಮಾಡಿ 10 ರೂಪಾಯಿನ ಆ್ಯಕ್ಟಿಂಗ್ ಮಾಡಂದ್ರೆ 100 ರೂಪಾಯಿನ ಆ್ಯಕ್ಟಿಂಗ್ ಮಾಡ್ತಿದ್ದಾಳೆ. ಅದು ಅಷ್ಟು ನೋವು ಕೊಟ್ಬಿಟ್ರು, ನನ್ನ ಅಷ್ಟು ಹಿಂಡ್ಬಿಟ್ರು, ನನಗೆ ಎಷ್ಟು ಹಿಂಡ್ ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ನ. ಫೈನಲ್ ಮ್ಯಾಚ್ ಗೈಸ್, ಬಟ್ ಅಕ್ಕ ಬೇಜಾರು ಗೈಸ್. ಇವಳನ್ನ ವ್ಲಾಗಲ್ಲಿ ಹಾಕಿಲ್ಲ, ಫೋಟೋ ತಗೊಂಡಿಲ್ಲ ಅಂತ ಫುಲ್ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಮ್ಯಾಚ್ ಇನ್ನೂ ಇತ್ತು, ಆದರೆ ನಮಗೆ ನೋಡೋಕೆ ಟೈಮ್ ಇರಲಿಲ್ಲ, ಸೊ ಅದಕ್ಕೆ BMHಗೆ ಹೋಗಿ ಬಸ್ ಹತ್ಕೊಂಡು ಮನೆಗೆ ಹೋದೋ. ಇವತ್ತಿನ ವ್ಲಾಗ್ ಇದಾಗಿತ್ತು. ಮತ್ತೆ ಸಿಗುವ ಮತ್ತೊಂದು ವ್ಲಾಗಲ್ಲಿ. ಅಂಟಿಲ್ ಬಾಯ್ ಬಾಯ್.